ಸರ್ಕಾರದ ವಿರುದ್ಧ ವರ್ಗಾವಣೆ ದಂಧೆಯ ಆರೋಪವನ್ನ ಮಾಡಿ ಎಚ್ ಡಿ ಕುಮಾರಸ್ವಾಮಿ ಅವರು ಪೆನ್ ಡ್ರೈವ್ ಬಾಂಬ್ ಅನ್ನ ಸಿಡಿಸಿದ್ರು. ಆದ್ರೆ ಈ ಪೆನ್ ಡ್ರೈವ್ನ ಅಲ್ಲಿ ಅಡಗಿರುವಂತಹ ರಹಸ್ಯ ಬಯಲಾಗೋದು ಯಾವಾಗ ಅನ್ನೋದೇ ದೊಡ್ಡ ಪ್ರಶ್ನೆ. ಪೆನ್ ಡ್ರೈವ್ ಬಾಂಬ್ ಸ್ಫೋಟಕ್ಕೆ ಮುಹೂರ್ತ ಏನಾದ್ರೂ ಫಿಕ್ಸ್ ಆಗಿದ್ಯಾ? ಸದನದಲ್ಲಿ ಎಚ್ ಡಿ ಕುಮಾರಸ್ವಾಮಿ ಅವರ ನಡೆ ಮಾತ್ರ ನಿಗೂಢವಾಗಿದೆ. ಚೆಲುವರಾಯಸ್ವಾಮಿ ವಿರುದ್ಧ ರೇಟ್ ಕಾರ್ಡ್ ರಿಲೀಸ್ ಮಾಡಲಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸದನದಲ್ಲಿ ಕೆಣಕಿದವರ ಹೆಡೆಮುರಿಗೆ ದಳಪತಿ ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರಂತೆ. ಪೆನ್ ಡ್ರೈವ್ ರಿಲೀಸ್ ಮಾಡುವುದಕ್ಕೆ ಸಜ್ಜಾಗಿದ್ದಾರೆ. ಹಾಗಾದ್ರೆ ಎಚ್ ಡಿ ಕುಮಾರಸ್ವಾಮಿ ಪೆನ್ ಡ್ರೈವ್ನ ಬಾಂಬ್ ಸಿಡಿಸಿದಂತಹ ಎಚ್ ಡಿ ಕುಮಾರಸ್ವಾಮಿ ಅವರು ಆನಂತರ ಫುಲ್ ಸೈಲೆಂಟ್ ಆಗಿದ್ರು. ಏನಪ್ಪ ಅರ್ಜೆಂಟ್ ಇದೆ ಅಂತ ಕೂಡ ಪ್ರಶ್ನೆಯನ್ನ ಕೇಳಿದ್ರು. ಆದ್ರೆ ಈಗ ರಹಸ್ಯ ಏನೇ ಅಡಗಿದೆ ಅನ್ನೋದ್ರ ಬಗ್ಗೆ ಇನ್ನೂ ಕೂಡ ಯಾವುದೇ ಕ್ಲಾರಿಟಿ ಸಿಕ್ಕಿಲ್ಲ. ಈಗ ಪೆನ್ ಡ್ರೈವ್ ರಿಲೀಸ್ ಮಾಡುವುದಕ್ಕೆ ಮುಹೂರ್ತವನ್ನ ಕೂಡ ಸಿದ್ಧಪಡಿಸ್ಕೊಂಡಿದ್ದಾರೆ, ಪ್ಲಾನ್ ಮಾಡ್ಕೊಂಡಿದ್ದಾರೆ ಅನ್ನುವಂಥ ಮಾಹಿತಿ ಲಭ್ಯ ಆಗ್ತಾ ಇದೆ. ಅದು ಕೂಡ ಮಹಾಗಠಬಂಧನ್ ಸಭೆಯಂದೇ ಪೆನ್ ಡ್ರೈವ್ ರಹಸ್ಯ ಬಯಲಾಗಲಿದೆ ಅಂತ ಹೇಳಲಾಗ್ತಾ ಇದೆ. ಜುಲೈ 17-18ರಂದು ಕಾಂಗ್ರೆಸ್ ಮಿತ್ರ ಪಕ್ಷಗಳ ಸಭೆ ನಿಗದಿಯಾಗಿದೆ. ಸೋನಿಯಾ, ರಾಹುಲ್ ಹಾಗೆ ಖರ್ಗೆ ಬೆಂಗಳೂರಿಗೆ ಆಗಮನದ ಹಿನ್ನೆಲೆಯಲ್ಲಿ ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಿಸುವುದಕ್ಕೆ ಎಚ್ ಡಿ ಕೆ ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರಂತೆ. ಕಾಂಗ್ರೆಸ್ ಹೈಕಮಾಂಡ್ ನಾಯಕರು ಬಂದಾಗಲೇ ಈ ಪೆನ್ ಡ್ರೈವ್ನ ಬಾಂಬ್ ಏನಿದೆ ಆ ರಹಸ್ಯ ಸ್ಫೋಟ ಆಗುತ್ತಾ ಕೈ ಹೈಕಮಾಂಡ್ಗೆ ಸೆಡ್ ಹೊಡೆಯುವುದಕ್ಕೆ ಎಚ್ ಡಿ ಕುಮಾರಸ್ವಾಮಿ ಅವರು ಚಿಂತನೆಯನ್ನ ನಡೆಸಿದ್ದಾರೆ. ಅವತ್ತೇ ಪೆನ್ ಡ್ರೈವ್ ಒಳಗಿನ ರಹಸ್ಯ ಬಯಲಾಗಲಿದೆಯಾ? ಹಾಗಾದ್ರೆ ಇನ್ನು ದಳಪತಿಯ ಪ್ಲಾನ್ ಏನು, ರಣತಂತ್ರ ಹೆಣದಿದ್ದಾರ ಎಚ್ ಡಿ ಕುಮಾರಸ್ವಾಮಿ ಅನ್ನುವಂಥ ಕುತೂಹಲ ಇದೆ. ಎಸ್, ಪೆನ್ ಡ್ರೈವ್ನಲ್ಲಿರುವಂತಹ ದಾಖಲೆಗಳನ್ನ ಬಿಡುಗಡೆ ಮಾಡ್ತೀನಿ ಅಂತ ಕೂಡ ಹೇಳಿದ್ರು. ಅದಾದ ನಂತರ ಫುಲ್ ಸೈಲೆಂಟ್ ಆಗಿದ್ದಾರೆ. ಸದನದಲ್ಲಿ ಇದರ ಬಗ್ಗೆ ಕೂಡ ಪ್ರಸ್ತಾಪವನ್ನು ಮಾಡಿದ್ರು ಕೂಡ ಯಾವುದೇ ರೀತಿ ದಾಖಲೆಯನ್ನು ಮಾತ್ರ ಇನ್ನೂ ತನಕ ಬಿಡುಗಡೆ ಮಾಡಿಲ್ಲ. ಹಾಗಾಗಿ ಕಾಂಗ್ರೆಸ್ ಕೂಡ ಆರೋಪವನ್ನು ಮಾಡ್ತಾ ಇತ್ತು. ಎಚ್ ಡಿ ಕುಮಾರಸ್ವಾಮಿ ಅವರು ಹಿಟ್ ಆ್ಯಂಡ್ ರನ್ ಮಾಡ್ತಾ ಇದ್ದಾರೆ, ಹತಾಶರಾಗಿ ಮಾತನಾಡ್ತಿದ್ದಾರೆ. ಹಂಗೇನಾದರೂ ರಹಸ್ಯಗಳಿದ್ರೆ ಅಥವಾ ದಾಖಲೆಗಳಿದ್ರೆ ಅದನ್ನು ಕೊಡಲಿ, ಸ್ಪೀಕರ್ಗೆ ಕೊಡಲಿ ಅಂತ ಹೇಳ್ತಾ ಇದ್ರು. ಆದರೂ ಕೂಡ ಇಲ್ಲಿ ತನಕ ರಹಸ್ಯ ಏನು ಅನ್ನೋದು ಇನ್ನೂ ಕೂಡ ಗೊತ್ತಾಗಿಲ್ಲ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಆನಂದ್ ನೇರವಾಗಿ ಜಾಯ್ನ್ ಆಗ್ತಿದ್ದಾರೆ. ಆನಂದ್, ಇಲ್ಲಿ ಗಮನಿಸ್ಬೋದು ಈಗ ಮುಹೂರ್ತವನ್ನು ಫಿಕ್ಸ್ ಮಾಡ್ಕೊಂಡಿದ್ದಾರೆ ಪೆನ್ ಡ್ರೈವ್ನಲ್ಲಿರುವಂಥ ರಹಸ್ಯವನ್ನು ಸ್ಫೋಟ ಮಾಡುವುದಕ್ಕೆ ಯಾವ ರೀತಿಯ ಪ್ಲಾನ್ ನಡೀತಾ ಇದೆ ಎಚ್ ಡಿ ಕುಮಾರಸ್ವಾಮಿಯವರ ತಲೆಯಲ್ಲಿ ಅಂತ? ರೇಖಾಶ್ರೀ, ಪ್ರಮುಖವಾಗಿ ವಿಧಾನಸಭೆಯಲ್ಲಿ ಎಚ್ ಡಿ ಕುಮಾರಸ್ವಾಮಿ ವಿರುದ್ಧ ಆಡಳಿತ ಪಕ್ಷದ ಸದಸ್ಯರು ಒಂದು ರೀತಿ ಸಮರವನ್ನೇ ಸಾಧಿಸಿದ್ರು. ಕೃಷಿ ಇಲಾಖೆಯ ಒಂದು ರೇಟ್ ಕಾರ್ಡ್ ಅನ್ನ ಬಿಡುಗಡೆ ಮಾಡಿದಂತ ಒಂದು ನಂತರ ಮತ್ತಷ್ಟು ಒಂದು ದಾಖಲೆಗಳನ್ನ ಬಿಡುಗಡೆ ಮಾಡತಕ್ಕಂಥ ಒಂದು ಸುಳಿವನ್ನ ಎಚ್ ಡಿ ಕುಮಾರಸ್ವಾಮಿ ಅವರು ನೀಡಿದ್ರು. ಈ ಮಧ್ಯೆ ಕಾಂಗ್ರೆಸ್ ನಾಯಕರು ಕೂಡ ಸವಾಲನ್ನ ಹಾಕಿದ್ರು, ನಿಮ್ಮ ಬಳಿ ಪೆನ್ ಡ್ರೈವ್ ಇಟ್ಕೊಂಡು ಯಾಕೆ ಬ್ಲಾಕ್ ಮೇಲ್ ಮಾಡ್ತೀರಾ, ಇದ್ರೆ ಸ್ಪೀಕರ್ಗೆ ಕೊಡಿ ಅಥವಾ ಲೋಕಾಯುಕ್ತಕ್ಕೆ ಕೊಡಿ ಅನ್ನೋ ಒಂದು ಎಚ್ಚರಿಕೆಯನ್ನ ಹಾಗೆ ಸವಾಲನ್ನ ಹಾಕಿದ್ರು. ಈ ಹಿನ್ನೆಲೆಯಲ್ಲಿ ಎಚ್ ಡಿ ಕುಮಾರಸ್ವಾಮಿ ಅವರು ಕಾಂಗ್ರೆಸ್ ನಾಯಕರಿಗೆ ಟಕ್ಕರ್ ಕೊಡೋದಕ್ಕೆ ತೀರ್ಮಾನವನ್ನ ಮಾಡ್ಕೊಂಡಿದ್ದಾರೆ. ಪ್ರಮುಖವಾಗಿ ಸದನದಲ್ಲೇ ಅವರು ಪೆನ್ ಡ್ರೈವ್ ಅನ್ನ ಬಿಡುಗಡೆ ಮಾಡ್ತಾರೆ ಅಂತ ಹೇಳಲಾಗ್ತಾ ಇತ್ತು. ಆದ್ರೆ ಮಹಾಗಠಬಂಧನ್ ದಿನ ಅಂದ್ರೆ ಈಗ ಪ್ರಮುಖವಾಗಿ ಇದೇ ಜುಲೈ 17 ಮತ್ತು 18ನೇ ತಾರೀಕು ಬೆಂಗಳೂರಿನಲ್ಲಿ ಕಾಂಗ್ರೆಸ್ ನಾಯಕರು ಹಾಗೆ ಮೈತ್ರಿಕೂಟದ ಒಂದು ಸಭೆ ಇದೆ. ಆ ಸಭೆ ನಡೀತಾ ಇರತಕ್ಕಂತ ಒಂದು ಸಂದರ್ಭದಲ್ಲೇ ಈ ಕಡೆ ಪ್ರಮುಖವಾಗಿ ಪೆನ್ ಡ್ರೈವ್ ಬಾಂಬ್ ಅನ್ನ ಸ್ಫೋಟ ಮಾಡೋದಕ್ಕೆ ಕುಮಾರಸ್ವಾಮಿ ಅವರು ತೀರ್ಮಾನವನ್ನ ಮಾಡ್ಕೊಂಡಿರ್ತಕ್ಕಂಥದ್ದು. ಆ ಮೂಲಕ ಸರ್ಕಾರ ಮಾತ್ರವಲ್ಲ ಕಾಂಗ್ರೆಸ್ನ ಹೈಕಮಾಂಡ್ ನಾಯಕರು ಮತ್ತೆ ಅವರ ಮಿತ್ರ ಪಕ್ಷಗಳಿಗೂ ಕೂಡ ಕುಮಾರಸ್ವಾಮಿ ಅವರ ಒಂದು ಕೆಪಾಸಿಟಿ ಏನು ಅನ್ನೋದನ್ನ ತೋರಿಸೋದಕ್ಕೆ ಕುಮಾರಸ್ವಾಮಿ ಅವರು ತೀರ್ಮಾನವನ್ನ ಮಾಡ್ಕೊಂಡಿದ್ದಾರೆ. ಈ ವಿಚಾರವಾಗಿ ಕುಮಾರಸ್ವಾಮಿ ಅವರ ಆಪ್ತ ಮೂಲಗಳಿಂದಲೂ ಕೂಡ ಪವರ್ ಟಿವಿಗೆ ಮಾಹಿತಿ ಸಿಕ್ಕಿರತಕ್ಕಂಥದ್ದು. 17-18ನೇ ತಾರೀಕು ಅವರು ಪೆನ್ ಡ್ರೈವ್ ಬಾಂಬ್ ಸ್ಫೋಟ ಮಾಡ್ತಕ್ಕಂಥದ್ದು ಪಕ್ಕ ಅನ್ನೋದು ವಿಚಾರಗಳು ಕೂಡ ಕೇಳ್ಬರ್ತಾ ಇದೆ. ಪ್ರಮುಖವಾಗಿ ಸಚಿವರು ಮತ್ತೆ ಅವರ ಒಂದು ಆಪ್ತರು ಮಾತನಾಡಿರ್ತಕ್ಕಂಥ ಒಂದು ಆಡಿಯೋ ಆ ಒಂದು ಪೆನ್ ಡ್ರೈವ್ ನಲ್ಲಿ ಇರತಕ್ಕಂಥದ್ದು. ಪ್ರಮುಖವಾಗಿ ಸಿದ್ದರಾಮಯ್ಯನವರು ಕೂಡ ಸದನದಲ್ಲಿ ಒಂದು ಚಾಲೆಂಜ್ ಅನ್ನ ಹಾಕಿದ್ರು, ಆತರ ಏನಾದ್ರೂ ಇದ್ರೆ ನೀವು ಬಿಡುಗಡೆ ಮಾಡಿ ಅನ್ನೋ ಒಂದು ಸವಾಲನ್ನ ಹಾಕಿದ್ರು. ಹಾಗಾಗಿ ಸಿಎಂ ಡಿಸಿಎಂ ಮತ್ತು ಸಚಿವರ ಎಲ್ಲರ ವಿರುದ್ಧನೂ ಕೂಡ ತೊಡೆ ತಟ್ಟೋದಕ್ಕೆ ಮಾಜಿ ಸಿಎಂ ಎಚ್ ಡಿ ಕುಮಾರಸ್ವಾಮಿ ಅವರು ತೀರ್ಮಾನವನ್ನ ಮಾಡ್ಕೊಂಡಿದ್ದಾರೆ. ಸದನದಲ್ಲಿ ಎಲ್ಲ ಸದನದ ಹೊರಗೆ ನಾನು ಏನು ಅಂತ ಪ್ರೂವ್ ಮಾಡ್ತೀನಿ ಅನ್ನೋ ಒಂದು ಚಾಲೆಂಜ್ ಆಗಿ ಕುಮಾರಸ್ವಾಮಿ ಅವರು ಈ ವಿಚಾರವನ್ನ ತೆಗೆದುಕೊಂಡಿರ್ತಕ್ಕಂಥದ್ದು. ಹಾಗಾಗಿ 17-18ನೇ ತಾರೀಕು ಮಹಾಗಠಬಂಧನ್ ಸಭೆ ಏನ್ ನಡೀತಾ ಇದೆ ಬೆಂಗಳೂರಿನಲ್ಲಿ, ಈ ಸಂದರ್ಭದಲ್ಲಿ ಆ ಒಂದು ಪೆನ್ ಡ್ರೈವ್ ಅನ್ನ ರಿಲೀಸ್ ಮಾಡಿ ಕಾಂಗ್ರೆಸ್ ಹೈಕಮಾಂಡ್ ನಾಯಕರ ವಿರುದ್ಧವೂ ಕೂಡ ಸೆಡ್ ಹೊಡೆಯೋದಕ್ಕೆ ತೀರ್ಮಾನವನ್ನ ಮಾಡ್ಕೊಂಡಿದ್ದಾರೆ. ಮತ್ತೊಂದು ಕಡೆ ಈ ಒಂದು ಪೆನ್ ಡ್ರೈವ್ ರಿಲೀಸ್ ಆದ ನಂತರ ರಾಜಕೀಯವಾಗಿ ಬಹಳಷ್ಟು ಒಂದು ಚಟುವಟಿಕೆಗಳು ಕೂಡ ಶುರುವಾಗುತ್ತೆ. ಮತ್ತೊಂದು ಕಡೆ ಮೋದಿ ಅವರ ಒಂದು ಕೃಪಾ ಕಟಾಕ್ಷ ಒಂದು ಗೆಲ್ಸ್ಕೊಳ್ತಕ್ಕಂಥ ಒಂದು ನಿಟ್ಟಿನಲ್ಲೂ ಕೂಡ ಕುಮಾರಸ್ವಾಮಿ ಅವರು ಪ್ಲಾನ್ ಮಾಡಿದ್ದಾರೆ.